ಕೊಪ್ಪಳ ಜಿಲ್ಲೆಯ ಗಂಗಾವತಿ ತಾಲೂಕಿನ ವೀರಶೈವ ಜಂಗಮರು ಬೇಡ ಜಂಗಮ ಬುಡ್ಗ ಜಂಗಮ ಎಂದು ಹೇಳಿ ಪರಿಶಿಷ್ಟ ಜಾತಿ ಪ್ರಮಾಣ ಪತ್ರ ಪಡೆಯುವುದಕ್ಕೆ ಮುಂದಾಗಿರುವುದನ್ನು ಖಂಡಿಸಿ ಬೃಹತ್ ಪ್ರತಿಭಟನೆ ನಡೆಸಲಾಯಿತು. ನಿಮ್ಮ ತಲೆ ಮೇಲೆ ನಾವು ಕಾಲಿಡಬೇಕಾಗಿದೆ ಸ್ವಾಮಿ. ಇವೆಲ್ಲವನ್ನ ನೀವು ಮಾಡುವಂತರಾದ್ಮೇಲೆ ನೀವು ಹಂದಿ ಮಾಂಸ ತಿಂತ್ರಿ, ದನ ಮಾಂಸ ತಿಂತ್ರಿ, ಕುರಿ ಮಾಂಸ ತಿಂತ್ರಿ ಅಂತಂದ್ಮೇಲೆ ನಿಮಗೆ ದೇವ ಪೂಜಾರಿ ಪೂಜೆಯನ್ನು ಮಾಡೋಕೆ ಯಾವ ಆರತಿ ಇಲ್ಲ ಅಂತ ಹೇಳಿ ನಾನು ಇವತ್ತು ಪ್ರಶ್ನೆ ಮಾಡ್ತಾ ಇದ್ದೀನಿ. ನೀವು ನಿಜವಾಗ್ಲು ಬೇಡ ಜಂಗಮರಾಗಿದ್ರೆ, ನೀವು ಮಾಂಸಗಳಾಗಿದ್ರೆ, ನೂರ ಒಂದು ಏನೋ ಜಾತಿಯೊಳಗೆ ನೀವು ಹತ್ತೊಂಬತ್ತನೆ ಕಾಲಮ್ನಲ್ಲಿ ಹೊಂದಿದ್ರೆ, ನೀವು ಇವತ್ತಿಗೂ ಕೂಡ ಯಾರು ಕ್ಷಮಾಪಣೆ ಕೇಳದೆ ಎಲ್ಲರಿಗೂ ನಾವು ಶ್ರೇಷ್ಠ ಅಂತ ಹೇಳ್ಕಾಸಿ ಪ್ರತಿಯೊಬ್ಬ ಮಾನವನ ಹಿಂದೂ ಸಮಾಜದವರಿಗೆ ನಾವು ಶ್ರೇಷ್ಠ ಅಂತ ಹೇಳಿ ಪೂಜೆ ಪುನಸ್ಕಾರ ಮಾಡಿ ದೇವ ಪೂಜೆ ಮಾಡ್ತಾ ಇದ್ರಲ್ಲ, ಇವತ್ತು ನೀವು ಕ್ಷಮಾಪಣೆ ಕೇಳಬೇಕಂತ ಪರಿಸ್ಥಿತಿ ಬಂದಿದೆ. ಯಾಕಂದ್ರೆ ನಾವು ಮಾಂಸಾಹಾರಿಗಳು ಗುಡಿ ಗುಂಡಾರುಗಳು ಒಳಗೆ ಹೋಗಂಗಿಲ್ಲ. ಇವತ್ತು ಬೇಡ ಜಂಗಮರು ನೀವು, ನಾವು ಬೇಡ ಜಂಗಮರ ತಲೆ ಹೇಳ್ಕಂತ ಇದ್ರಲ್ಲ, ನೀವು ಮಾಂಸಾಹಾರಿಗಳು ಆಗಿದ್ದೀರಿ. ನೀವು ಯಾವ ಆರತಿಯಿಂದ ದೇವ ಪೂಜೆ ಮಾಡ್ತಾ ಇದ್ದೀರಿ? ಮನುಷ್ಯನ ಮೇಲೆ ಯಾಕೆ ನೀವು ಕಾಲಿಡ್ತಾ ಇದ್ದೀರಿ? ನಾವು ಶ್ರೇಷ್ಠ ಅಂತ ಹೆಂಗೆ ಹೇಳ್ತೀರಿ ನೀವು? ಹಾಗಾಗಿ ನಾನು ನಿಮಗೆ ಒಂದು ಪತ್ರವನ್ನ ಒಡಿಸ್ತಾ ಇದ್ದೀನಿ. ಈ ಸವಾಲನ್ನು ಸ್ವೀಕರಿಸೋದಾದ್ರೆ ನೀವೇನಾದ್ರೂ ನಿಜವಾಗ್ಲು ಬೇಡ ಜಂಗಮರಾಗಿದ್ರೆ ನೀವು ಇದೇ ಕ್ವಶನ್ ಸರ್ಕಲ್ ಅಲ್ಲಿ ನೀವು ಕೊಡುವಂತ ಸಮಯಕ್ಕೆ ಮತ್ತು ನೀವು ಕೊಡುವಂತ ದಿನಕ್ಕೆ ನಮ್ಮ ಸಮಾಜದ ಈ ಎಲ್ಲಾ ಸಮಾಜದ ಬೇಡ ಜಂಗಮರ ಸಮಾಜದ ಜೊತೆಗೆ ನಾವು ಕೂಡ ಹೆಂಗೆ ಮಹಿಳೆಯರೆಲ್ಲ ಬರ್ತಾ ಇದೀವಿ, ನೀವು ಕೂಡ ಅದೇ ಮಾಂಸವನ್ನ ಸೇವಿಸೋಕೆ ಓಪನ್ ಆಗಿ ಚಾಲೆಂಜ್ ಆಗಿ ಮಾಡ್ತಾ ಇದೀವಿ. ಬನ್ನಿ ನೋಡೋಣ. ಬನ್ನಿ ಕಸಮ್ಮನಿ ನಿಮ್ಮ ಇವತ್ತು ನಿಮ್ಮ ಅದಕ್ಕೋಸ್ಕರ ಕೆಲವೊಬ್ಬ ವ್ಯಕ್ತಿಗಳ ರಾಜಕೀಯ ಬಲಿಗೋಸ್ಕರ ಒಳ್ಳೆ ಸಮಾಜವಾದಂತ ವೀರಶೈವ ಬೇಡ ಜಂಗಮ ಗುರುಸ್ಥಾನವನ್ನ ಕೊಟ್ಟಿದೀವಿ. ಎಲ್ಲಾ ಹಿಂದೂ ಧರ್ಮದ ಕೆಳಗಿರುವಂತ ದಲಿತರಾಗಿರ್ಬೋದು, ದೀನ ದಲಿತರಾಗಿರ್ಬೋದು, ಏನು ಎಲ್ಲ ಪ್ರತಿಯೊಬ್ಬರು ಕೂಡ ಇವತ್ತು ಗುರುಸ್ಥಾನ ಕೊಟ್ಟಂತದ್ದು ವೀರಶೈವ ಲಿಂಗಾಯತ ಸಮಾಜದವರಿಗೆ. ಅದನ್ನ ನೀವು ಅರ್ಥ ಮಾಡ್ಕೊಳ್ಬೇಕಾಗಿದೆ, ನೀವು ಅದನ್ನ ತಿಳ್ಕೊಳ್ಬೇಕಾಗಿದೆ. ಇವತ್ತು ನಾವು ಯಾವುದೇ ಒಂದು ಏನು ರಾಜಕೀಯ ಕ್ರೀಡೆಗೋಸ್ಕರ ನಮ್ಮ ಸಮಾಜವನ್ನ ಬಲಿ ಕೊಡ್ತೀವಿ ಅನ್ನೋದ್ರ ಬಗ್ಗೆ ನೀವು ಎಚ್ಚರಗೊಳ್ಬೇಕಾಗಿದೆ. ಇಲ್ಲದಿದ್ರೆ ಮುಂದಿನ ದಿನದಲ್ಲಿ ನಾವೆಲ್ಲರೂ ಕೂಡ ಬೀದಿಯಲ್ಲಿ ಇವತ್ತು ಈಗಾಗಲೇ ಗಂಗಾವತಿ ತಾಲೂಕು ತೆರೆಮೇಲೆ ತಾಲೂಕಿನಲ್ಲಿ ಮಾಡ್ತಾ ಬಂದಿದ್ದೀವಿ. ಇಡೀ ಮತ್ತೆ ಪುನಃ ನಾವು ಹೋಬಳಿ ಮಠದಲ್ಲಿ ಕೂಡ ಈ ಕಾರ್ಯಕ್ರಮಗಳನ್ನು ಮಾಡಿ ನಿಮ್ಮ ಆರತೆಯನ್ನ ಕಚ್ಚಿಡ್ಬೇಕಾಗುತ್ತೆ ಅನ್ನುವಂತ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಈ ಒಂದು ಮಾತಾಡಕ್ಕೆ ಕೊರನಾಡು ಶ್ರೀ ಅನ್ನಪೂರ್ಣೇಶ್ವರಿ ಕ್ಷೇತ್ರ ಮಹಿಮೆಯಿಂದ ಪರಿಹಾರ. ಶ್ರೀ ಅನ್ನಪೂರ್ಣೇಶ್ವರಿ ಉಪಾಸಕರು ಹಾಗೂ ನವದುರ್ಗಾ ದೇವಿಯ ಅನುಗ್ರಹ ಪಡೆದಿರುವ ವಂಶ ಪಾರಂಪರ್ಯ ದೈವಶಕ್ತಿ ಅರ್ಚಕರು ಶ್ರೀ ಶಂಕರ್ ಭಟ್ 11 ಗಂಟೆಗಳಲ್ಲಿ ನಿಮ್ಮ ಸರ್ವ ಕಠಿಣ ಗುಪ್ತ ಸಮಸ್ಯೆಗಳಿಗೆ ಪರಿಹಾರ ತಿಳಿದುಕೊಳ್ಳಲು ಶ್ರೀ ಶಂಕರ್ ಭಟ್ ರನ್ನು ಸಂಪರ್ಕಿಸಿ. ಮದುವೆ, ಆರೋಗ್ಯ, ಸಂತಾನ, ಹಣಕಾಸು, ಸ್ತ್ರೀ ಪುರುಷ ವಶೀಕರಣ, ಪ್ರೇಮ ವಿಚಾರ, ಅತ್ತೆ ಸೊಸೆ ಕಲಹ, ಸಾಲಬಾಧೆ, ಕೋರ್ಟ್ ಕಚೇರಿ, ಸತಿಪತಿ ಕಲಹ, ವ್ಯಾಪಾರ, ಆಸ್ತಿ ವಿಚಾರ, ಲೈಂಗಿಕ ಸಮಸ್ಯೆ, ಡೈವೋರ್ಸ್ ಪ್ರಾಬ್ಲಮ್, ವಿದೇಶ ಪ್ರಯಾಣ, ಇನ್ನಿತರ ಯಾವುದೇ ಕಠಿಣ ಸಮಸ್ಯೆಗಳಿಗೆ 600 ವರ್ಷಗಳ ಪುರಾತನ ತಾಳೆ ಗ್ರಂಥಗಳಿಂದ ಹಾಗೂ ದಕ್ಷಿಣ ಕನ್ನಡದ ಪದ್ಧತಿಯಿಂದ ಅನ್ನಪೂರ್ಣೇಶ್ವರಿ ದೇವಿ ಶ್ರೀ ಭದ್ರಕಾಳಿ ಪೂಜಾಶಕ್ತಿ ಹಾಗೂ ಕಟೀಲು ದುರ್ಗಾ ಪರಮೇಶ್ವರಿ ದೈವಾನುಗ್ರಹದಿಂದ ಕೇವಲ 11 ಗಂಟೆಗಳಲ್ಲಿ %100 to 101% ಪರಿಹಾರ ಮಾಡಿಕೊಡುತ್ತಾರೆ. ಯುವರ್ ಎನಿ ಪ್ರಾಬ್ಲಮ್ ಸೊಲ್ಯೂಷನ್ ಇನ್ 11 ಅವರ್ಸ್. ವಿಶೇಷ ಸೂಚನೆ: ಮದುವೆ, ಸಂತಾನ, ವಶೀಕರಣ, ಮಾಟಾಮಂತ್ರ ಸಮಸ್ಯೆಗಳಿಗೆ ಸುದರ್ಶನ ಚಕ್ರವನ್ನು ಪೂಜಿಸಿ ಸಿದ್ಧಿಸಿಕೊಡುತ್ತಾರೆ. ಇವರು ಕೊಟ್ಟ ಪರಿಹಾರ ಇವರಿಗಿಂತ ಮೊದಲು ಬೇರೆ ಯಾರೇ ಮಾಡಿಕೊಟ್ಟಲ್ಲಿ ಸೂಕ್ತ ಬಹುಮಾನ ಕೊಡಲಾಗುವುದು. ಹೊರನಾಡು ಶ್ರೀ ಅನ್ನಪೂರ್ಣೇಶ್ವರಿ ಕ್ಷೇತ್ರ ಮಹಿಮೆಯಿಂದ ನಿಮ್ಮ ಸಮಸ್ಯೆಗಳಿಗೆ ಕೇವಲ 11 ಗಂಟೆಗಳಲ್ಲಿ ಶಾಶ್ವತ ಪರಿಹಾರ ತಿಳಿಯಲು ಇಂದೇ ಕರೆ ಮಾಡಿ. ಮೊಬೈಲ್ ಸಂಖ್ಯೆ 9945735714.